ಗೈಸ್ ಲಾಸ್ಟ್ ಟೈಮ್ 12/30 ರೂಫಿಂಗ್ ಇತ್ತಲ್ಲ CPUC ಶೀಟ್ದು. ಸೊ ಅದರದ್ದೇ ಕಂಟಿನ್ಯೂ ಇದು. ಸೊ ಗೈಸ್ ನಿನ್ನೆ ಪಕಾಸಿ ಪರ್ಲಿನ್ ಎಲ್ಲ ರೆಡಿ ಮಾಡಿ ಪ್ರೈಮರ್ ಎಲ್ಲ ಹೊಡೆದು ಕಂಬ ಒಂದು ಕಾಂಕ್ರೀಟ್ ಹಾಕಿ ಫಿಟ್ಟಿಂಗ್ ಮಾಡಿ ಹೋಗಿದ್ವಿ. ಸೊ ಇವತ್ತು ವಾಲ್ ಪೀಟ್ ಎಲ್ಲ ಮೇಲೆ ಹಾಕಿ ವಾಟರ್ ಲೆವೆಲ್ ತೆಗಿತಾ ಇದೀವಿ. ಮೊದಲಿದ್ದು ಶೀಟ್ ಮಾಡಿತ್ತಲ್ಲ, ಸೊ ಅದ್ರದ್ದು ಓಟ ಸ್ವಲ್ಪ ಜಾಸ್ತಿನೇ ಇತ್ತು. ಸೊ ಅದನ್ನೆಲ್ಲ ತಕೊಂಡು ಕ್ಲೀನ್ ಮಾಡ್ಕೋಬೇಕಿದ್ರೆ ಸ್ವಲ್ಪ ಗೋಡೆ ಹೈಟ್ ಅಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದೆಲ್ಲ ಬಾಕಿ ಇತ್ತು. ಸೊ ಅದನ್ನೆಲ್ಲ ಮಾಡ್ಕೊಂತ ಇದೀವಿ. ಇನ್ನು ಗೋಡೆಗೆ ಆಂಕರ್ ಬೋಟ್ ಎಲ್ಲ ಫಿಟ್ಟಿಂಗ್ ಮಾಡಿ ಅದೆಲ್ಲ ಟೈಟ್ ಮಾಡೋದೆಲ್ಲ ಬಾಕಿ ಇದೆ, ಅದೆಲ್ಲ ಮಾಡ್ಕೋಬೇಕು ಇವಾಗ. ಇನ್ನು ಗೋಡೆಗೆ ಫಿಟ್ಟಿಂಗ್ ಮಾಡಿರೋ ಪ್ಲೇಟ್ ಇಂದ ವಾಲ್ ಪಿಟ್ ಮೇಲೆ 4 ಟ್ರಸ್ ಅನ್ನ ಫಿಟ್ಟಿಂಗ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ವರ್ಕ್ ಇರೋದು ಪರ್ಲೈನ್ 5 ಪರ್ಲೈನ್ ಮೇಲ್ಗಡೆ ಹಾಕೊಂಡು ಐಮೂಲೆ ತೆಗೆದು ಕ್ಲೀನ್ ಆಗಿ ಮಾಡ್ಕೊಂಡಿದೀವಿ. ಇನ್ನೊಂದು 4 ಟ್ರಸ್ಗೆ ನಾವು ಕ್ಲಿಟ್ ಇಟ್ಕೊಂಡಿದ್ರಿಂದ ಸ್ವಲ್ಪ ಹೆಲ್ಪ್ ಆಯ್ತು ಕೆಲಸ ಮಾಡ್ಬೇಕಿದ್ರೆ. ಪರ್ಲಿನ್ ಎಲ್ಲ ಅಳತೆಗೆಲ್ಲ ಇಡ ಸ್ವಲ್ಪ ಕೆಲಸ ಉಳಿತು. ಸೊ ನೋಡಿ ಸೈಡ್ ಇಂದ ಈ ತರ ಕಾಣಿಸ್ತಾ ಇದೆ. ಕಂಬದ ಹತ್ರ ವಾಲ್ ಪಿಟ್ಟು ಸ್ವಲ್ಪ ಒಂದ್ ಫೀಟ್ ಜಾಸ್ತಿನೇ ಬಂದಿತ್ತು, ಅದನ್ನ ಕಟಿಂಗ್ ಮಾಡೋಣ ಅಂತ ಹಂಗೆ ಬಿಟ್ಟಿದ್ದೆ. ಸೊ ಲಾಸ್ಟ್ ಗೆ ಫುಲ್ ವೆಲ್ಡ್ ಮಾಡಿ ಗ್ರೈಂಡಿಂಗ್ ಎಲ್ಲ ಮಾಡಿ ಕ್ಲೀನ್ ಮಾಡಿದೆ ಅದನ್ನ. ಇನ್ನು ಎದುರುಗಡೆ ಒಂದು ಕ್ಲಾಂಪ್ ಇಟ್ಬಿಟ್ರೆ ಆಲ್ಮೋಸ್ಟ್ ಕೆಲಸ ಮುಗ್ದಂಗೆ. ಸೊ ಇನ್ನು ಇವನಿಗೆ ಫುಲ್ ವೆಲ್ಡ್ ಬಿಟ್ಟು ನಾನು ಕ್ಲಾಂಪ್ ಎಲ್ಲ ಡಿವೈಡ್ ಮಾಡೋಣ ಅಂತ ಬಂದೆ. ಆಮೇಲೆ ಕ್ಲಾಂಪ್ ಎಲ್ಲ ಡಿವೈಡ್ ಮಾಡಾದ್ಮೇಲೆ ಟಚ್ ಅಪ್ ಎಲ್ಲ ಕೊಟ್ಟು ನಾನು ಈ ಕಡೆ ಬಂದು ಕ್ಲಾಂಪ್ ಎಲ್ಲ ಇಡೋಣ ಅಂತ ವೆಲ್ಡಿಂಗ್ ಸ್ಟಾರ್ಟ್ ಮಾಡಿದೆ. ಸೊ ಕ್ಲಾಂಪ್ ಎಲ್ಲ ಇಟ್ಮೇಲೆ ಸೊ ಈ ತರ ಕಾಣಿಸ್ತಾ ಇದೆ ನೋಡಿ, ಒಂದು 40 ಇಂಚ್ ಗ್ಯಾಪ್ ಗೆ ಕ್ಲಾಂಪ್ ಎಲ್ಲ ಬಂತು. ಸೊ ಗೈಸ್ ಅಂತೂ ಫೈನಲ್ ಆಗಿ ಶೀಟ್ ಎಲ್ಲ ಫಿಟ್ಟಿಂಗ್ ಆದವು. ಫ್ರಂಟ್ ವ್ಯೂ ಮತ್ತೆ ಟಾಪ್ ವ್ಯೂ ಅಂತೂ ಅಲ್ಟಿಮೇಟ್ ಆಗಿ ಕಾಣಿಸ್ತಾ ಇದೆ. ಸೊ ಇದರಲ್ಲಿ ಚೆನ್ನಾಗಿ ಕಾಣಿಸ್ತಾ ಇರೋದಕ್ಕೆ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದ್ರೆ ಮೇಲ್ಗಡೆಯಿಂದ ಹಾಕಿರೋ 2 ಇಂಚ್ ಸ್ಕ್ರೂ ಎಲ್ಲ ಮೇಲ್ಗಡೆ ಟಾಪ್ ಕ್ಯಾಪ್ ಬಂದಿದೆಯಲ್ಲ, ಸೊ ಅದರಿಂದ ಇಡೀ ರೂಫಿಂಗ್ ಗೆ ಪ್ರೀಮಿಯಂ ಲುಕ್ ಕೊಡ್ತಾ ಇದೆ. ಸೊ ಇಲ್ಲಿ ಕಾಣಿಸ್ತಿದೆ ನೋಡಿ ಟಾಪ್ ವ್ಯೂ ಹೇಗಿದೆ ಅಂತ. ಸೊ ಎಲ್ಲೂ ಕೂಡ ಸ್ಕ್ರೂ ಎಲ್ಲಿದೆ ಅಂತಾನೆ ಕಾಣಿಸ್ತಾ ಇಲ್ಲ. ನೀವು ರೂಫಿಂಗ್ ಮಾಡಿಸ್ಬೇಕಿದ್ರೆ ನಿಮ್ ಫ್ರೆಂಡ್ ಸಿಟ್ಔಟ್ ಗೆ ಏನಾದ್ರು ಈ ಶೀಟ್ ನ ಹಾಕಿದ್ರೆ ಮಾತ್ರ ಅಲ್ಟಿಮೇಟ್ ಆಗಿ ಕಾಣಿಸುತ್ತೆ ಫ್ರಂಟ್ ವ್ಯೂ. ಓಕೆ ಗೈಸ್, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಮಿಸ್ಟರ್ ಲೆಫ್ಟಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಥ್ಯಾಂಕ್ ಯು.